ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಎನ್ನ ರಾಣಿ ಕಣ ಕಣದಲ್ಲೋ ಕಲೆತು ಸುಖ ನೀಡಿದೆ. ಓ ದೇವಿ ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ದೇವಿ ಒಲವಿನ ವೀಣೆಯ ಮೀಟುತ್ತ ಬಂದವಳೆ, ಪ್ರಳಯದ ಕವಿತೆಯ ಹಾಡುತ್ತ ನಿಂತವಳೆ. ಒಲವಿನ ವೀಣೆಯ ಮೀಟುತ್ತ ಬಂದವಳೆ, ಪ್ರಳಯದ ಕವಿತೆಯ ಹಾಡುತ್ತ ನಿಂತವಳೆ. ಬೆಸುಗೆಯ ಬೇಗೆಯ ಎನ್ನೊಳು ತಂದವಳೆ. ಬೆಸುಗೆಯ ಬೇಗೆಯ ಎನ್ನೊಳು ತಂದವಳೆ. ಎಂದೆಂದು ನಿನ್ನ ಜೊತೆಯಾಗಿ ಇರುವ ಮನದಾಸೆಯ ತುಂಬಿದೆ. ಎಂದೆಂದು ನಿನ್ನ ಜೊತೆಯಾಗಿ ಇರುವ ಮನದಾಸೆಯ ತುಂಬಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಕ್ಷೀರಸಾಗರದ ಹನಿ ಹನಿಯಲ್ಲವ ಪ್ರೀತಿಯ ಸುದೆ ಮಾಡಿದೆ. ಓ ದೇವಿ ಕ್ಷೀರಸಾಗರದ ಹನಿ ಹನಿಯಲ್ಲವ ಪ್ರೀತಿಯ ಸುದೆ ಮಾಡಿದೆ. ಓ ದೇವಿ ಒಲವಿನ ಯೋಗವ ಪ್ರಳಯದ ರಾಗವ ಒಲವಿನ ಯೋಗವ ಪ್ರಳಯದ ರಾಗವ ಕುಣಿಯುತ್ತ ನೀನು ಅನುರಾಗದಲ್ಲಿ ಆನಂದ ತುಂಬಿದೆ. ಕುಣಿಯುತ್ತ ನೀನು ಅನುರಾಗದಿಂದ ಆನಂದ ತುಂಬಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ನಲ್ಮೆಯ ರಾಣಿ ಕಣ ಕಣದಲ್ಲೋ ಕಲೆತು ಸುಖ ನೀಡಿದೆ. ಓ ದೇವಿ ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ದೇವಿ ದೇವಿ
ಇಂದೇಕೋ ನನ್ನ ಮನಸ್ಸು ಚಂಚಲವಾಗುತ್ತಿದೆ. ಸ್ವಲ್ಪ ಕಾಲ ಪಗಡೆ ಆಟವನ್ನು ಆಡೋಣ. ಹಾಗೆ ಆಗಲಿ. ಸ್ವಾಮಿ ಕಾಯಿಗಳು ನಡೆಸಿ ಮೋಸವನ್ನಾಡಬಾರದು ತಿಳಿಯೈತೆ. ಇಲ್ಲ ದೇವಿ. ದೇವಿ ನೋಡಿದೆಯಾ, ನನ್ನ ಕಾಯೇ ಹಣ್ಣಾಯಿತು, ನೀನು ನನಗೆ ಸೋತಿರುವೆ. ಹೌದು, ಮೊದಲು ನೀವು ನನ್ನ ರೂಪಿಗೆ ಸೋತ ಮೇಲಲ್ಲವೇ ನಾವು ನಿಮಗೆ ಆಟದಲ್ಲಿ ಸೋತಿರುವುದು? ನಿಜ ದೇವಿ, ನಾನು ಮೊದಲು ನಿನ್ನ ಸೌಂದರ್ಯಕ್ಕೆ ಸೋತೆನು. ನೀನು ಮಾತ್ರ ಆಟದಲ್ಲಿ ನನ್ನನ್ನು ಜಯಿಸಿದರೆ ನಿನ್ನ ಚಾತುರ್ಯಕ್ಕೆ ಸೋದಂತಾಗುತ್ತಿತ್ತು. ಈಗ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆಯು ನಿನ್ನಲ್ಲಿಲ್ಲವೆಂದು ಸ್ಪಷ್ಟವಾಯಿತು. ದೇವಿ, ಈ ನಿನ್ನ ಸೇವಾಭಾವದಿಂದ ಸಂತುಷ್ಟನಾಗಿರುವೆನು. ಏನಾದರೂ ಬಯಕೆಗಳಿದ್ದರೆ ಕೇಳಿಕೊ. ಸ್ವಾಮಿ ಸದಾ ಕಾಲದಲ್ಲಿಯೂ ತಮ್ಮ ಸೇವಾ ಭಾಗ್ಯವೊಂದು ದೊರೆತರೆ ನನಗಷ್ಟೇ ಸಾಕು. ತಥಾಸ್ತು. ಬಾಬಾರೆ ಪ್ರೇಮವಲ್ಲಿ ದೇವಿ. ಸ್ವಾಮಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ರಂಗದಲ್ಲಿ ಈ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲೇ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ರಂಗದಲ್ಲಿ ನೀ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲೇ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ರಂಗದಲ್ಲಿ ನೀ ಪ್ರೇಮ ರಾಗದಲ್ಲಿ ನಿನ್ನನ್ನು ಕಂಡ ದಿನವೇ ನಾ ಸೋತು ಓದೆನೋ ಪಾಲ್ಗಡಲ ಚೆಲುವೆ ನಿನ್ನ ಮನಸಾರೆ ಒರೆಸಿದೆನೋ ನಿನ್ನನ್ನು ಕಂಡ ದಿನವೇ ನಾ ಸೋತು ಓದೆನೋ ಪಾಲ್ಗಡಲ ಚೆಲುವೆ ನಿನ್ನ ಮನಸಾರೆ ಒರೆಸಿದೆನು ಬಾ ಪ್ರೇಮ ಬಾಮೆ ಶ್ರೀ ಹರಿಯ ಸಿರಿಲತೆ ಬಾ ಪ್ರೇಮ ಬಾಮೆಯೇ ಶ್ರೀ ಹರಿಯ ಸಿರಿಲತೆಯೇ ಆನಂದವ ನೀಡುವ ದೇವಿ. ಬಾಬಾರೆ ಪ್ರೇಮವಲ್ಲೇ ಬಾ ಪ್ರೇಮ ಗಂಧ ಚೆಲ್ಲೇ ಆಡುವ ರಂಗದಲ್ಲೇ ಈ ಪ್ರೇಮ ರಾಗದಲ್ಲೇ ನಿನ್ನಾಸೆಯಂತೆಯೇ ನೀಡಿದೆನು ನಾವರವ ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ
ಆಸೆಯಂತೆಯೇ ನೀಡಿದೆನು ನಾವರವ ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ ಬಾ ಪ್ರೇಮ ಬಾಮೆಯೇ ಶ್ರೀಹರಿಯ ವಲ್ಲಭೆಯೇ ಬಾ ಪ್ರೇಮ ಬಾಮೆಯೇ ಶ್ರೀಹರಿಯ ವಲ್ಲಭೆಯೇ ಆನಂದವ ನೀಡು ಬಾ ದೇವಿ ಸ್ವಾಮಿ ಬಾಬಾರೆ ಪ್ರೇಮವಲ್ಲೇ ಬಾ ಪ್ರೇಮ ಗಂಗ ಚೆಲ್ಲೆ ಆಡು ಮಾರಂಗದಲ್ಲೇ ಈ ಪ್ರೇಮ ರಾಗದಲ್ಲೇ ಲಾ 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 ಲಾ. ಸ್ವಾಮಿ ನಾರಾಯಣ. ದೇವಿ ಅದೇನು ನಾದವಾದಂತಿದೆ? ಸ್ವಾಮಿ ನಾರದರು ಬರುವಂತೆ ಭಾಷವಾಗುತ್ತಿರುವುದು. ಬರಲಿ, ಬಹಳ ಸಂತೋಷ. ಸ್ವಾಮಿ ದೇವಿ ಸ್ವಾಮಿ ದೇವಿ ಚೆಲುವಿನ ಸುಂದರಿಯೇ ಎಂದೇವಿ ಒಲವಿನ ಪ್ರಿಯತಮೆಯೇ ಎಂದೇವಿ ಚೆಲುವಿನ ಸುಂದರಿಯೇ ಚೆಲುವಿನ ಸುಂದರಿಯೇ ಎಂದೇವಿ ಒಲವಿನ ಪ್ರಿಯತಮೆಯೇ ಎಂದೇವಿ ಚೆಲುವಿನ ಸುಂದರಿಯೇ ನೀಲ ಮೇಘದಿ ಗಾನಲೋಕದಿ ನೀಲ ಮೇಘದಿ ಗಾನಲೋಕದಿ ಗೆಜ್ಜೆಯನಾದದೆ ನರ್ತನದಲ್ಲಿ ಬಾರೆ ಗೆಜ್ಜೆಯನಾದದೆ ನರ್ತನದಲ್ಲಿ ಬಾರೆ ಸ್ವರಲಯದಲ್ಲಿ ತೇಲೆ ಅನುರಾಗದಲ್ಲಿ ಕೂಡೆ ಸ್ವರಲಯದಲ್ಲಿ ತೇಲೆ ಅನುರಾಗದಲ್ಲಿ ಕೂಡೆ ಶೃಂಗಾರದಲ್ಲಿ ಹಾಡಿ ಬಾರಮಣೆ ಓಣೆ ಶೃಂಗಾರದಲ್ಲಿ ಹಾಡಿ ಬಾರಮಣೆ ಓಡೆ ಚೆಲುವಿನ ಸುಂದರಿಯೇ ಎಂದೇವಿ ಒಲವಿನ ಪ್ರಿಯತಮೆಯೇ ಎಂದೇವಿ ಚೆಲುವಿನ ಸುಂದರಿಯೇ ನೀಲ ಮೇಘದಿ ಗಾನಲೋಕದಿ ನೀಲ ಮೇಘದಿ ಗಾನಲೋಕದಿ ಗೆಜ್ಜೆಯನಾದದಿ ನರ್ತನದಲ್ಲಿ ಬಾರೆ ಗೆಜ್ಜೆಯನಾದದಿ ನರ್ತನದಲ್ಲಿ ಬಾರೆ ಸ್ವರಲಯದಲ್ಲಿ ತೇಲಿ ಅನುರಾಗದಲ್ಲಿ ಕೂಡೆ
ಸ್ವರಲಯದಲ್ಲಿ ತೇಲಿ ಅನುರಾಗದಲ್ಲಿ ಕೋಡೆ ಶೃಂಗಾರದಲ್ಲಿ ಹಾಡಿ ಬಾರಮಣಿ ಓಡಿ ಶೃಂಗಾರದಲ್ಲಿ ಹಾಡಿ ಬಾರಮಣಿ ಓಡಿ ಚೆಲುವಿನ ಸುಂದರಿಯೇ ಎಂದೇವಿ ಒಲವಿನ ಪ್ರಿಯತಮೆಯೇ ಎಂದೇವಿ ಚೆಲುವಿನ ಸುಂದರಿಯೇ ಅನುಪಮ ಭಾಗ್ಯದಿ ಹೃದಯದಿ ನೆಲೆಸಿ ಅನುಪಮ ಭಾಗ್ಯದಿ ಹೃದಯದಿ ನೆಲೆಸಿ ಆಗಸದಲ್ಲಿ ನಾನು ತೇಲುವ ಬಾರಮಣೆ ಆಗಸದಲ್ಲಿ ನಾವು ತೇಲುವ ಬಾರಮಣೆ ಸ್ವರಲಯದಲ್ಲಿ ತೇಲೆ ಅನುರಾಗದಲ್ಲಿ ಕೋಡೆ ಸ್ವರಲಯದಲ್ಲಿ ತೇಲೆ ಅನುರಾಗದಲ್ಲಿ ಕೋಡೆ ಶೃಂಗಾರದಲ್ಲಿ ಆಡಿ ಬಾರಮಣೆ ಓಡಿ ಶೃಂಗಾರದಲ್ಲಿ ಆಡಿ ಬಾರಮಣೆ ಓಡಿ ಚೆಲುವಿನ ಸುಂದರಿಯೇ ಎಂದೇವಿ ಒಲವಿನ ಪ್ರಿಯತಮೇ ಎಂದೇವಿ ಚೆಲುವಿನ ಸುಂದರಿಯೇ ಸ್ವಾಮಿ ದೇವಿ ಏಕೋ ಎಂತೋ ಜುಮ್ಮೆಂದಿತು ಮನವು ಬೆಚ್ಚಿಟಿ ತನುವು ಏಕೋ ಕಾಣಿನು ಎಂದು ಅರಿಯನು ಎಂತ ಸವಿನೋವಾ ಸುಖವಾನಾತು ಭಾವ ಏಕೋ ಎಂತೋ ಪ್ರಣಯ ಗಾಳಿ ಬೀಸಿ ನನ್ನ ಮನದಲ್ಲಿ ನೋಸಿ ಪ್ರಣಯ ಗಾಳಿ ಬೀಸಿ ನನ್ನ ಮನದಲ್ಲಿ ನೋಸಿ ನಿಮ್ಮ ಪ್ರೀತಿಗೆ ಮನವು ಅರಳಿದೆ ನಿಮ್ಮ ಪ್ರೀತಿಗೆ ಮನವು ಅರಳಿದೆ ಹಣ್ಣಾಯಿತು ಪ್ರೇಮ ಸ್ವಾಮಿ ದೇವಿ ಹಣ್ಣಾಯಿತು ಪ್ರೇಮ ಹೌದಲ್ವೇ ಹೌದು ದೇವಿ ಆಹಾ ಏಕೋ ಎಂತೋ ಜುಮ್ಮೆಂದಿತು ಮನವು ಬೆಚ್ಚಿಟಿ ತನುವು ಏಕೋ ಕಾಡುವು ಎಂದು ಅರಿಯನು ಇಂತ ಸವಿನೋವಾ ಸುಖವಾನಾಂದು ಭಾವ ಸುಖವಾನಾಂದು ಭಾವ ಸುಖವಾನಾಂದು ಭಾವ ಕರುಣಕಾಂತಿಯ ಮಹಾದೇವನ ಮಹಾದೇವನ ಕರುಣಕಾಂತಿಯ ಮಹಾದೇವನ ಅಂಗಾಧರನೇ ಶೃಂಗ ವಿಭೂಷಣನೇ ಗಂಗಾಧರನೇ ಶೃಂಗ ವಿಭೂಷಣನೇ ಮೃಂಗಾವಳಿಯ ಸೊಬಗಿನ ಸಿರೆಯ
ಗಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಕಾಂತಿಯ ಮಹಾದೇವನ ಅಂಗಜಹರನೆ ಜಂಗಮ ರೂಪನೆ ಅಂಗಜಹರನೆ ಜಂಗಮ ರೂಪವ ಮಂಗಳ ನೀಡುವ ಮಂಗಳಕರನೆ ಮಂಗಳ ನೀಡುವ ಮಂಗಳಕರನೆ ಮಹಾದೇವನ ಕರುಣಕಾಂತಿಯ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವೆನು. ಶಕ್ರಧಾರಿ ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಆಗಲಿ ಸಹೋದರಿ. ಸಹೋದರಿ, ಈ ಕಠಿಣವಾದ ಕಗ್ಗಲ್ಲನ್ನು ಪೀಠವೆಂದು ಕುಳ್ಳರಿಸುವೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವಿ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕು ಎಲ್ಲವನ್ನು ಹೇಳು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಹಾಗಲ್ಲ ಸ್ವಾಮಿ, ಒಡ ಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸೆರೆ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕಿ ಪರಮಾತ್ಮ? ಹಾಗಲ್ಲ ಸತಿ, ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮನನ್ನು ಕಂಡರೆ ಪೂರ್ತಿ ಪ್ರಾಯ. ಇನ್ನು ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಪತಿಯ ಮನೆಯು ಪಂಚಪುರುಷರಿಂದ ನಿರ್ಮಿಸಿದ್ದರು. ಸ್ತ್ರೀಯರು ತಂದೆಯ ಮನೆಯಲ್ಲಿ ಎಸೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆಯ ಮನೆ ಸೌಭಾಗ್ಯವಲ್ಲವೇನು? ಯಾವ ಭಾಗ್ಯವಿದ್ದರೇನು? ನಿನ್ನ ಸೌಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಸುಮಂಗಲಿಯು. ಕೇಳಿದ ಸತಿ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು ನನ್ನ ಭಾಗ್ಯ. ನಿಮ್ಮೀರ್ವರ ಬಾಂಧವವೇನು ಭೂತೇಶ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲುಗೆಯ ಮಾತಾಗಿರುವುದು ಸರ್ವೇಶ್ವರ. ಶಿರಸೇನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಗೌರವವನ್ನು ಸೂಚಿಸುತ್ತಿದೆ. ಆದರೂ ನಿನ್ನನ್ನು ನೋಡಿದ್ದಾಯಿತು. ದಕ್ಷ ಶ್ರುತಿಯರ ವಿವಾಹ ಮಂಟಪದಲ್ಲಿ ನೋಡಿದ್ದಾರಾಭ್ಯ ಬ್ರಹ್ಮದೇವನನ್ನು. ಅವನೇಕಿನ್ನು ಬರಲಿಲ್ಲ? ಅಲ್ಲಿ ನೋಡು ಜಗದೀಶ್ವರ, ಆ ಕನಕಾದ್ರಿಯ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು. ಕನಕಗಿರೀಶ ಈಶ ಮಹೇಶ, ಕನಕಗಿರೀಶ ಈಶ ಮಹೇಶ, ಪೊರೆಯೋ ಜಗದೀಶ ದೇವಾ, ಪೊರೆಯೋ ಜಗದೀಶ. ಕನಕಗಿರೀಶ ಈಶ ಮಹೇಶ, ಕನಕಗಿರೀಶ ಈಶ ಮಹೇಶ, ಪೊರೆಯೋ ಜಗದೀಶ ದೇವಾ, ಪೊರೆಯೋ ಜಗದೀಶ. ಕರುಣವ ತೋರೈ ಸಲನೈ ದೇವಾ, ದೇವಾ ಕರುಣವ ತೋರೈ ಸಲನೈ ದೇವಾ, ನಂಬಿದ ಭಕ್ತರ ಕೈಯು ಪರೇಶ, ನಂಬಿದ ಭಕ್ತರ
ಕನಕಗಿರೀಶ ಈಶ ಮಹೇಶ ದೊರೆಯೋ ಜಗದೀಶ ದೇವ ದೊರೆಯೋ ಜಗದೀಶ. ದೀನ ಭಾವದಿ ಹೊರಗಿಡುತ್ತಿರುವೆ ದೇವಾ ದೀನ ಭಾವದಿ ಹೊರಗಿಡುತ್ತಿರುವೆ ಅಮರರ ಕರುಣದೆ ಕಾಯು ಪರೇಶ ಅಮರರ ಕರುಣದೆ ಕಾಯು ಪರೇಶ ಕನಕಗಿರೀಶ ಈಶ ಮಹೇಶ ಕನಕಗಿರೀಶ ಈಶ ಮಹೇಶ ಪುರೆಯೋ ಜಗದೀಶ ದೇವ ಪುರೆಯೋ ಜಗದೀಶ ದೇವಾ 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 ಪರಮಾತ್ಮನಿಗೆ ನಮಸ್ಕರಿಸುವೆನು. ವೇದಪತಿ ನಿನಗೆ ಮಂಗಳವಾಗಲಿ. ಈ ಪೀಠವನ್ನು ಅಲಂಕರಿಸು. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಬಹುದು. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದ ಶಕ್ತಿ? ನಿರಂಜನ ಮೂರ್ತಿಯಾದ ಪರಶುರನ ಕಿರಣವು ಇಲ್ಲಿ ಕುಳಿತಿರುವ ನಾರಾಯಣ ಬೆಂಬಲವು ನಮಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಸುಕ್ಷೇಮದಿಂದಿರುವರು. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರಲಾರದ ಪರಮಾತ್ಮ ನಿಮ್ಮ ಆಶೀರ್ವಾದವನ್ನು ಭವಾನಿಯ ಕರುಣೆಯನ್ನು ಪಡೆಯುವುದೇ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು? ದೇವ, ಸುರಭೂಮಿಯು ಒಡೆಯುವ ವಸ್ತುವಿನಂತೆ ಕಂಗಲಾಗಿ ಪರಿತಪಿಸುತ್ತಿರುವುದು. ಪರಮೇಶ್ವರ, ಬ್ರಹ್ಮದೇವನ ಮಾತುಗಳು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವರು. ಆದ್ದರಿಂದ ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆಯಾ ಸತಿ ನಿನ್ನ ಸಹೋದರನ ಮಾತನ್ನು, ಭಕ್ತರ ಭಿನ್ನಹವನ್ನು? ಇದೇನು ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವಿದಂತಾಯ್ತಲ್ಲವೇನು? ಹಾಗಲ್ಲ ಸತಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಬಹುಬಂಧವಿಲ್ಲ. ಈಗದಲ್ಲಿ ಪರದಲ್ಲಿ ಕೈಲಾಸದಲ್ಲಿ ಆ ಭಕ್ತಿಯನ್ನು ಅರಿತವರೇ ಭಾಗ್ಯವಂತರು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿರುವರು. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನೇಕೆ ವಿವಾಹ ಮಾಡಿಕೊಂಡಿರಿ? ಜಲದ ಮೇಲಿರುವ ತಾವರೆಯಂತೆಯೇ ನಿನ್ನನ್ನು ವಿವಾಹ ಮಾಡಿಕೊಂಡನು. ನೀ ಅರಿತಿಲ್ಲವೇ ಆದಿಶಕ್ತಿ, ಭಕ್ತರಾದ ಶರಣಸತಿ ಲಿಂಗಪತಿ ಎಂಬ ವೇದಘೋಷವನ್ನು. ಧನ್ಯಳಾದನು ದೇವ, ಧನ್ಯಳಾದೆನು. ರಜತಾದ್ರಿವಾಸ ರಮ್ಯ ಕಾಂಬುದ ಭೃಗೋ ನಂದನವೋ ರಜತಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವೋ ಅಗ್ರ ಪೂಜಾ ಹರನೆ ಬಾರೆ ಅಗ್ರ ಪೂಜಾ ಹರನೆ ಬಾರೆ ಭೃಗು ಮೌನಿ ನೇತ್ರ ಮಿಗೆ ತೋರ್ಪುದೆಂತು ರಜತಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವೋ ಭೃಗು ಮೌನಿ ನೇತ್ರ ರಮ್ಯ ಕಾಣುದಾಗ ಯೋನಿ ಚಲನದಲ್ಲಿ ಭೃಗು ಮೌನಿ ನೇತ್ರ ರಮ್ಯ ಕಾಣುದಾಗ ಯೋನಿ ಚಲನದಲ್ಲಿ ನೀಲ ವೇದ ಸಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ಭೃಗು ಮೌನಿ ನೇತ್ರ ರಮ್ಯ ಕಾಟುದಾಗ ಯೋಗಿ ಚರಣದಲ್ಲಿ ನಿಜ ಯೋಗ ಭಾಗ್ಯದಿಂದ ನಾಗಭೂಷಣನೆ ಯಾಗ ಭಾಗ್ಯವನ್ನು ಕರುಣಿಸುನೆ
ನಿಜ ಯೋಗ ಭಾಗ್ಯದಿಂದ ನಾಗಭೂಷಣನೆ ಯಾಗ ಭಾಗ್ಯವನ್ನು ಕರುಣಿಸನೆ ಶೃಂಗಧರ ಗುಂಗಿವರ ಗಂಗಧರ ಲಿಂಗಕರ ಶೃಂಗಧರ ಭೃಂಗಿವರ ಗಂಗಧರ ಲಿಂಗಕರ ಭೃಗುಮೌನಿ ನೇತ್ರಮೆಗೆ ತೋರ್ಪು ದಿಂತು ರಜತಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವು ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಕ್ತಿಗಾಗಿ ನಾ ಮನವಲೆದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಕ್ತಿಗಾಗಿ ಮನವಲೆದೆ ಚಕ್ರಧರ ಭಕ್ತಿವರ ಶಕ್ತಿಕರ ಯಕೀವರ ಚಕ್ರಧರ ಭಕ್ತಿವರ ಶಕ್ತಿಕರ ಯಕೀವರ ಮೃಗಮೌನಿ ನೇತ್ರ ರಮ್ಯ ಕಾಂತುದಾಗ ಯೋಗಿ ಚರಣದಲ್ಲಿ ರಜತಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವು ಭೃಗು ನಂದನವು ಭೃಗು ನಂದನವು. ಕ್ಷೀರಸಾಗರನೇ ಅಲ್ಲಿ ನೋಡು, ಯಾವಳ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸಲೋಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಕಾಣುತ್ತಿರುವುದು. ಮತ್ತೆ ನಡು ಜನಾರ್ದನ, ಯಾವುದ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಿಂದು ಈ ಜಾಡಿದ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಕಣ್ಣನ್ನು ಪದರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಹಾವಿನ ಬಣ್ಣವನ್ನು ಮೈಯನ್ನು ಮುಚ್ಚುತ್ತಿದೆ. ಯಾವಾಗಲೂ ಕಾಲಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಕಣ್ಣಿನಿಂದ ಕುಡಿದ ಅರ್ಧ ಶರೀರವು ಅತ್ಯಶ್ಚರ್ಯಕವಾಗಿ ಕಾಣುತ್ತಿರುವುದು. ಸದಾಶಿವ ದೇವ, ಈ ಪ್ರಪಂಚದಲ್ಲಿ ನಿಮಗೆ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನಲ್ಲಿ ಇವರು ಹಿಡಿತಿರುವ ಘನಗಂಭೀರವಾದ ಸಿಂಹವು ಹೋನೆಯ ಮಸ್ತಕವನ್ನು ಪಡೆದು ಸಾಕಾಗಿ ಆದಷ್ಟು ದಕ್ಷತೆಯಿಂದ ಒಂದು ವೃಕ್ಷದಡಿಯಲ್ಲಿ ಮಲಗಿರುವನ ಆ ಭೃಗುಋಷಿ. ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಗಳೊಡನೆ ಸರಸವಾಡುತ್ತಿರುವನಾ ಭೃಗುದೇವ. ಏನಾದರಾಗಲಿ, ನಾನು ಅಲ್ಲಿಗೆ ಹೋಗಿ ಎಚ್ಚರಿಸುವೆನು. ಎಚ್ಚರವಾಯ್ತೇ ಭೃಗುದೇವ? ಎಚ್ಚರವೇನು ನಾರಾಯಣ, ಎಚ್ಚರವೇನು? ಈ ಭೃಗು ಋಷಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರವಾಗಿಯೇ ಇರುವನು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಯೋ ಹೋಗುತ್ತಾ ಅವನಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ. ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಶಯನ ಪರಶಿವನಾರು, ಪರಮಾತ್ಮನಾರು. ನೀವೀರ್ವರು ಇನ್ನೂ ಚಿಕ್ಕವರು, ನಿಮಗಾವುದೂ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಯೋ ಹೋಗುತ್ತಾ ಇಲ್ಲಿ ಬಂದು ಕುಳಿತಿರಲು ಕಾರಣವೇನು? ಭೃಗುದೇವ, ಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣಾ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜಾ ದೇವನಾದ ಶಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವನು. ಹೀಗೆ ಹೋಗುತ್ತಿರುವಾಗ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಆದರೆ ಗರ್ವವೇ ಸೇರದಿರುವ ಗೌರೀಪತಿಯೊಡನೆ ಇಲ್ಲಿ ಮಲಗಿರುವ ನಿಮ್ಮ ಹತ್ತಿರ ಬಂದು ಕುಳಿತುಕೊಂಡೆನು. ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸುವುದಕ್ಕಾಗಿ ಎಲ್ಲಿ ನಿಮ್ಮ ಚರಣವನ್ನು ಒತ್ತಿ ಮುಂದೆ ಹೋಗುವೆನು. ಬಹಳ ಸಂತೋಷ, ಬಹಳ ಸಂತೋಷ. ಭೃಗುವರ ನಿಮ್ಮಯ ಹೃದತರ ಚರಣವು ಕಾಣತಲಿರುವುದು ರಾಜಸದೇ. ಭೃಗುವರ ನಿಮ್ಮಯ ಹೃದತರ ಚರಣವು ಕಾಣತಲಿರುವುದು ರಾಜಸದೇ. ರಾಜಸ ಗುಣದ ರಾಜ ಜನ
ರಾಜಸ ಗುಣದಿ ರಾಜಿಪುದೋ ರಾಜಸ ತಾಮಸ ಸಾತ್ವಿಕ ಕಾಣದ ರಾಜಸ ತಾಮಸ ಸಾತ್ವಿಕ ಕಾಣದ ಅಂದದ ನೇತ್ರಕ್ಕೆ ನೇತ್ರಾಗ್ನಿ ಅಂದದ ನೇತ್ರಕ್ಕೆ ನೇತ್ರಾಗ್ನಿ ರಾಜಸ ಗುಣದ ರಾಜಜನಾರ್ದನ ರಾಜಸ ಗುಣದಿ ರಾಜಿಪುದೋ ಚರಣದ ನಯನವು ಮೆರೆಯುತ್ತಲಿರುವುದು ಚರಣದ ನಯನವು ಮೆರೆಯುತ್ತಲಿರುವುದು ರವಿವರ ತೇಜದಿ ತವ ಚರಣ ರವಿವರ ತೇಜದಿ ತವ ಚರಣ ಭೃಗುವರ ನಿಮ್ಮಯ ಮೃದತರ ಚರಣವು ಕಾಣುತ್ತಲಿರುವುದು ರಾಜಸದಿ ನಿನ್ನ ವಿವೇಕಕ್ಕೆ ಮೆಚ್ಚಿದೆನೋ ಲಕ್ಷ್ಮೀಶ ಕಂಡ ನೀ ನನ್ನ ರಾಜಸದ ಅಗ್ನಿ ನೇತ್ರವನ್ನು ನನ್ನ ಪಾದದಲ್ಲಿ ಆ ನಿನ್ನ ಸದಾಶಿವನ ಅಣೆಗಣ್ಣಿಗಿಂತಲೂ ಪವಿತ್ರವಾದ ಈ ನನ್ನ ಪಾದದ ನೇತ್ರವನ್ನು ಕಂಡು ಧನ್ಯನಾದೆ. ಹೆಲೆ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿಯೇ? ಹಾಗಾದರೆ ನನ್ನೊಡನೆ ಮಾತನಾಡುವುದಿಲ್ಲವೇ? ಇಲ್ಲ, ಯಾವಾಗಲೂ ಸದಾಶಿವ ಮೂರ್ತಿಯು ನಿನ್ನಂತ ವಿವೇಕ ರೈತನೊಡನೆ ಮಾತನಾಡುವುದಿಲ್ಲ. ನೀನು ಬಹುಚಾಣನೆ ಅಲ್ಲದೆ ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತರೆ? ಅದನ್ನು ನೀನೇ ವಿವೇಕಿಸಬೇಕು ಭೃಗು ಋಷಿಯೇ. ಕೇಳು, ಕಾಡಿನಲ್ಲಿ ಬೆಳೆದಿರುವ ಬಿದರು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆಯೇ ನಿನ್ನ ವಿಷಾನಂದಗಳ ನಿನ್ನ ಜೀವಾತ್ಮದ ಪರದೆಯ ಮೇಲೆ ಉತ್ತದ ಮಣ್ಣಿನಂತೆಯೇ ನಿನ್ನ ಮೈ ಬಣ್ಣವನ್ನು ಮುಚ್ಚುತ್ತಿದೆ. ಯಾವಾಗಲೂ ಮಮತೆಯಿಂದ ತರಗಲುತ್ತಿನ ಮೇಕೆಯು ಮಮತೆಯಿಂದ ತರಗಲುತ್ತಿನ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಋಷಿ ಎಂದು ಅನೇಕ ಋಷಿಗಳಿಂದ ಕೂಡಿದ ನಿನ್ನ ಅಹಂಕಾರವು ಎಲುವನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು, ಕಣ್ತೆರೆದು ನೀ ನೋಡು, ನಿನ್ನ ಆತ್ಮದಲ್ಲಿ ಹಾತನಾರೆಂಬುದನ್ನು ವಿಚಾರಿಸು, ಧರ್ಮಕ್ಕೆ ಸ್ಥಿರವಾಗಿ ಶುಚಿಯಾಗು. ಸಾಕು, ನಿಲ್ಲಿಸು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು, ಕೈಲಾಸದಲ್ಲಿ ಆ ನಿನ್ನ ಗೊಡ್ಡು ಗುಣಾಂಗಗಳಿಗೆ ನಿಧಾನಿಸೋ ಜನಾರ್ದನ, ನೀವೀರ್ವರು ಒಂದೇ ಸಂಕಲ್ಪವನ್ನು ಬೀರಿ ನನ್ನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಒಳ್ಳಬಹುದು ಆ ನಿನ್ನ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಾಗದಲ್ಲದೆ ಹಣ್ಣು ಕಳಚಿ ಬೀಳುವುದಿಲ್ಲ. ಇವೇನು ನಾ ಒಂದೆರಡು ಗಳಿಗೆಯಲ್ಲಿ ವಾ ಕೌಶಬಧಾರಿ, ನಿನ್ನ ಕಾರ್ಯದಲ್ಲಿ ಹೊರವಿಲ್ಲ ಹಾ ಭೃಗು ಋಷಿಗೆ. ಭೈರವಿ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆಯನ್ನು ಮಾಡಿಲ್ಲ. ನಾನಲ್ಲವೇ ಮುನಿಗಳ ಅಗ್ರಸ್ಥಾನವನ್ನು ವಹಿಸಿರುವ ಭೃಗುದೇವ? ನೀನಾದ ಏಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಶಿವಯೋಗಿಯಂತೆ ಕಾಣುತ್ತಿರುವೆ, ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕುಂದಣದ ಹೆರಕದಂತೆ ಎರಕವಾಗಿದ್ದ ಈ ನನ್ನ ಪಾದಾಂಗುಳದ ನೇತ್ರವನ್ನೇಕೆ ಕಿತ್ತಸದೆ? ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸ? ಮೋಸವಲ್ಲ
ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ. ಶಾಂತನಾಗು ಭೃಗುದೇವ, ನಿನಗಾದ ಪ್ರಾಯಶ್ಚಿತ್ತಕ್ಕೆ ನೀನೇಕೆ ಹಂಬಲಿಸುವೆ? ನಿರ್ದರ್ಶಕ! ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯಿಂದ ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನ ಅಂತಹ ಭೃಗುದೇವನ ಕೋಪಾಗ್ನೆಗೆ ನೀವೆಲ್ಲರೂ ಹವಿರ್ಭಾಗ. ನೀಲಮೇಘ ಶಾಮನಾಗಿ ಅಷ್ಟವಸ್ತುಗಳಿಗೆ ದೇವನಾಗಿ ಅಷ್ಟಮಹಾಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಈ ಭೂಲೋಕದ ದಶನಿವಾಣಿಗಳಲ್ಲಿ ಜನ್ಮವೆತ್ತು. ಇದೇ ನನ್ನ ಅನೇಕ ತಪಸ್ಸಿನ ಅತ್ಯುಗ್ರವಾದ ಪ್ರತಿಜ್ಞೆ. ಪರಶಿವನ ದಯೆ ನಗಿರುತ್ತೀರೇ, ಪರಶಿವನ ದಯೆಯನ್ನು ಇರುತ್ತಿದೆ. ಅರುಷಿನ ಭೃಗು ಶಾಪಕ್ಕೆ ಎದೆಗೊಡದ ಧೈರ್ಯದಲ್ಲಿ ಧರಿಸುವೆ ದಶಾವತಾರವ. ಧರಿಸುವೆ ದಶಾವತಾರವ, ಪರಿಹರಿಪೆ ತಾಪವ ಜಗದಿ ಮೆರವೆ ಹರುಷದಲ್ಲಿ. ಭೃಗುದೇವ, ನಿನಗೆ ನೀನೇ ಗುರು ಎಂದು ಅಹಂಕರಿಸುತ್ತಿರುವಿ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಅದರಿಂದ ನನಗಾಗುವ ತೊಂದರೆ ಏನು ಇಲ್ಲ ಇಲ್ಲ ಇಲ್ಲ. ದಿಗ್ದರ್ಶಕ! ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ. ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ. ಪ್ರಳಯಾಗ್ಯಂತೆಸವ ಭೃಗುದೇವನ ನಿನ್ನ ಪ್ರಳಯಾಗ್ಯಂತೆಸವ ಭೃಗುದೇವನ ನಿನ್ನ ತುಳಿದ ಸೊತ್ತೊರೆ ಚದಬಡಿದು ಬಂದಿಸುವೆ. ತುಳಿದ ಸೊತ್ತೊರೆ ಚದಬಡಿದು ಬಂದಿಸುವೆ. ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ. ತನುಜಾರಿನ ನಿನ್ನ ಪದವನ್ನು ಬಂಧಿಸುವೆ. ತನುಜಾರಿನ ನಿನ್ನ ಪದವನ್ನು ಬಂಧಿಸಿ ಸಂಧಾನದಲ್ಲಿ ನೀನು ಕಿತ್ತಸದ ನೇತ್ರವನ್ನು, ಸಂಧಾನದಲ್ಲಿ ನೀನು ಕಿತ್ತಸದ ನೇತ್ರವನ್ನು ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ. ಹೋಗು, ನನ್ನ ಶಾಪಕ್ಕೆ ಸಿಕ್ಕಿ ಭಸ್ಮವಾಗು.